ಕಳೆದ ನಾಲ್ಕು ವರ್ಷಗಳಿಂದ ತನ್ನ ಸಾಧನೆಗಳ ಮೂಲಕ ಜನಾನುರಾಗಿಯಾಗಿ ಬೆಳೆದಿರುವ ಸಂಸ್ಥೆ ಜಡ್ಕಲ್ ವ್ಯವಸಾಯ ಸಹಕಾರ ಸಂಘ ಬೆಳೆದಿದೆ ಮಾತ್ರವಲ್ಲ ಬೆಳೆಯುತ್ತಿದೆ ಇದಕ್ಕೆ ಸಾಕ್ಷಿ ಎಂಬಂತೆ ಇದೀಗ ಹೊಸ ರೂಪ ತಳೆದು ನಿಂತಿದೆ ಹೌದು ಹೊಸ ಸಂಬಂಧ ಉಡುಗೆ ತೊಟ್ಟು ನಿಂತಿದೆ ರೈತ ಸ್ನೇಹಿ ಸಂಸ್ಥೆ ಕೊಲ್ಲೂರು ವ್ಯವಸಾಯ ಸಂಘದಿಂದ ಬೇರ್ಪಟ್ಟು ಸ್ವತಂತ್ರ ಸೊಸೈಟಿಯಾಗಿ ಜಡ್ಕಲ್ ವ್ಯವಸಾಯ ಸಹಕಾರ ಸಂಘ ಹುಟ್ಟಿಕೊಂಡಿದ್ದು ಗ್ರಾಹಕ ಸ್ನೇಹಿಯಾಗಿ ನಿಂತಿದೆ ಸ್ವಂತ ನಿವೇಶನದಲ್ಲಿ ಕೋಟಿಗೂ ಅಧಿಕ ಪ್ರಮಾಣದ ಸುಸಜ್ಜಿತ ಹವಾನಿಯಂತ್ರಿತ ಕಟ್ಟಡಕ್ಕೆ ಸ್ಥಳಾಂತರಗೊಳ್ಳುತ್ತಿದೆ ಜಡ್ಕಲ್ ವ್ಯವಸಾಯ ಸಹಕಾರ ಸಂಘ ಕಟ್ಟಡ ನಿರ್ಮಾಣಕ್ಕೆ ನಬಾರ್ಡ್ನಿಂದ ಸುಮಾರು 42 ಲಕ್ಷ ರೂಪಾಯಿ ಸಾಲ ಮಂಜೂರಾಗಿದ್ದು ಉಳಿದ ಹಣವನ್ನು ಸಂಘದ ಕಟ್ಟಡ ನಿಧಿಯಿಂದ ಭರಿಸಲಾಗಿದೆ ಕೆಳ ಅಂತಸ್ತಿನಲ್ಲಿ ಗೋದಾಮು ಮಧ್ಯ ಅಂತಸ್ತಿನಲ್ಲಿ ಕಚೇರಿ ಮೇಲಂತಸ್ತಿನಲ್ಲಿ ಸಭಾಂಗಣವಿದೆ ಸುಸಜ್ಜಿತವಾದ ಈ ಕಟ್ಟಡದಲ್ಲಿ ಎಲ್ಲಾ ಮೂಲ ಸೌಕರ್ಯ ವ್ಯವಸ್ಥೆ ಕಲ್ಪಿಸಲಾಗಿದೆ ಈ ಸೊಸೈಟಿ ಮೊದಲು ಕೊಲ್ಲೂರು ವ್ಯವಸಾಯ ಸೇವಾ ಸಹಕಾರಿ ಸಂಘದೊಂದಿಗೆ ಇತ್ತು ಈಗ 2018ರಲ್ಲಿ ವಿಭಜನೆಗೊಂಡು ಜಡ್ಕಲ್ ಗ್ರಾಮಕ್ಕೆ ಒಂದು ಪ್ರತ್ಯೇಕವಾದಂಥ ಒಂದು ಸಹಕಾರಿ ಸಂಸ್ಥೆಯಾಗಿ ವಿಭಜನೆಗೊಂಡು ಈ ಗ್ರಾಮದಲ್ಲಿ ನಾವು ಕೆಲಸವನ್ನು ಮಾಡ್ತಾಯಿದ್ದೇವೆ ಆರಂಭದಲ್ಲಿ ಭಾಳಷ್ಟು ಆರ್ಥಿಕ ಸಂಕಷ್ಟದಲ್ಲಿದ್ದರೂ ಕೂಡ ಭಾಳ ಈ ಭಾಗದ ರೈತರ ಸಹಕಾರದಿಂದಾಗಿ ಹಣದ ಕ್ರೋಢೀಕರಣವನ್ನು ಮಾಡಿಕೊಂಡು ಹಂತ ಹಂತವಾಗಿ ಸಂಘವನ್ನು ಬೆಳೆಸ್ತಾ ಬಂದು ಈಗ 4ನೇ ವರ್ಷಕ್ಕೆ ಸಂಘದ ಹೊಸ ನಿವೇಶನವನ್ನು ಖರೀದಿಸಿ ಹೊಸ ಕಟ್ಟಡವನ್ನು ನಿರ್ಮಾಣವನ್ನು ಪೂರ್ಣಗೊಳಿಸಿ ಈಗ 27/1/2023 ಉದ್ಘಾಟನೆಗೆ ಸಜ್ಜಾಗಿದೆ ಈ ಕಟ್ಟಡಕ್ಕೆ ಸಹಕಾರ ಸಿರಿ ಎನ್ನುವಂಥ ಹೆಸರನ್ನು ಇಟ್ಟು ಸಹಕಾರ ರತ್ನ MN ರಾಜೇಂದ್ರ ಕುಮಾರ್ ಅವರಿಂದ ಲೋಕಾರ್ಪಣೆ ಮಾಡಲಿದ್ದೇವೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರಿಗಳು ಹಾಗೂ ಈ ಭಾಗದ ಎಲ್ಲ ಗ್ರಾಮಸ್ಥರು ಬಂದು ನಮ್ಮ ಕಾರ್ಯಕ್ರಮವನ್ನು ಚಂದಗಣಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ ಗ್ರಾಹಕರು ಮತ್ತು ಆಡಳಿತ ಮಂಡಳಿ ಎಲ್ಲ ಸದಸ್ಯರುಗಳು ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಸಹಕಾರವನ್ನು ನೀಡುತ್ತಾ ಇದ್ದಾರೆ ಹಾಗೂ ಸಿಬ್ಬಂದಿಗಳು ಕೂಡ ಒಳ್ಳೆಯ ಸಹಕಾರವನ್ನು ನೀಡ್ತಾ ಇರೋದರಿಂದ ಈ ಒಂದು ಸಂಸ್ಥೆಯನ್ನು ಈ ರೀತಿಯಾಗಿ ಕಟ್ಟಲಿಕ್ಕೆ ಸಾಧ್ಯವಾಯಿತು ಈ ಕಟ್ಟಡದಲ್ಲಿ ಗೋಡೌನ್ ವ್ಯವಸ್ಥೆ ಇದೆ ಮತ್ತು ಮಧ್ಯದಲ್ಲಿ ಕಚೇರಿ ಮತ್ತು ಆಡಳಿತ ವ್ಯವಸ್ಥೆ ಮತ್ತು ಸಭಾಂಗಣದ ವ್ಯವಸ್ಥೆ ಇದೆ ಮತ್ತು ವಿಶಾಲವಾದಂತಹ ಗ್ರೌಂಡ್ ಕಂಪೌಂಡ್ ವಾಲ್ ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಂತಹ ವ್ಯವಸ್ಥೆಯನ್ನು ಈ ಒಂದು ಸಂಘ ಹೊಂದಿರುತ್ತದೆ ಅಂದಹಾಗೆ ಜಡ್ಕಲ್ ವ್ಯವಸಾಯ ಸೇವಾ ಸಹಕಾರಿ ಸಂಘ ಬೀಸಿನ ಪಾರೆ ಇದರ ನೂತನ ಕಟ್ಟಡ ಸಹಕಾರಿ ಸಿರಿ ಜನವರಿ 27ರಂದು ಬೆಳಿಗ್ಗೆ 10:30ಕ್ಕೆ ಲೋಕಾರ್ಪಣೆಗೊಳ್ಳಲಿದೆ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ MN ರಾಜೇಂದ್ರ ಕುಮಾರ್ ಕಟ್ಟಡವನ್ನ ಉದ್ಘಾಟಿಸಲಿದ್ದಾರೆ ಬೈಂದೂರು ಶಾಸಕ BM ಸುಕುಮಾರ್ ಶೆಟ್ಟಿ ಭದ್ರತಾ ಕೊಠಡಿಯನ್ನ ಹಾಗೂ ಪ್ರಧಾನ ಕಚೇರಿಯನ್ನ ಮಾಜಿ ಶಾಸಕ ಕೆ ಗೋಪಾಲ ಪೂಜಾರಿ ಸಭಾಭವನವನ್ನ ಸೆಳ್ಕೋಡು ಮಹಿಷಮರ್ದಿನಿ ದೇವಸ್ಥಾನದ ಆಡಳಿತ ಮುಕ್ತೇಸರ ವೇದಮೂರ್ತಿ ಸೂರ್ಯನಾರಾಯಣ ಭಟ್ ಪ್ರೇರಕರ ಕೊಠಡಿಯನ್ನ ಜಡ್ಕಲ್ ಚರ್ಚ್ ಧರ್ಮಗುರು ಫಾದರ್ ಥಾಮಸ್ ಪಾರಿಕಟೀಲ್ ಉದ್ಘಾಟಿಸಲಿದ್ದಾರೆ ಜಡ್ಕಲ್ ಸೊಸೈಟಿ ಅಧ್ಯಕ್ಷ ಪ್ರಭಾಕರ್ ಶೆಟ್ಟಿ ಅಧ್ಯಕ್ಷತೆ ವಹಿಸಲಿದ್ದು ವಿವಿಧ ಸಹಕಾರಿ ಸಂಘಗಳ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ ಅಧ್ಯಕ್ಷರ ಸಹಿತ 13 ಮಂದಿ ನಿರ್ದೇಶಕರುಗಳನ್ನೊಳಗೊಂಡ ಸಹಕಾರಿ ಸಂಘವಿದಾಗಿದ್ದು ಕೃಷಿಯೇತರ ಸಾಲ ಹಾಗೂ ಇತರೆ ಸಾಲಗಳನ್ನು ನೀಡಲಾಗುತ್ತಿದೆ ಮರುಪಾವತಿ ಕೂಡ ಉತ್ತಮವಾಗಿದೆ ಮೊದಲಿಗೆ 4.90 ಕೋಟಿ ಠೇವಣಿ ಇದೀಗ 4 ವರ್ಷದಲ್ಲಿ 11 ಕೋಟಿಗೂ ಅಧಿಕ ಠೇವಣಿ ಇದೆ ನೀಡಿದ ಸಾಲದ ಮೊತ್ತವೂ ಕೂಡ ಜಾಸ್ತಿ ಇದೆ ನಮ್ಮ ಸಂಘವು 13 ಜನ
ನಿರ್ದೇಶಕರನ್ನು ಹೊಂದಿದಂತಹ ಅಧ್ಯಕ್ಷರು ಕೂಡ 13 ಜನ ನಿರ್ದೇಶಕರನ್ನು ಹೊಂದಿದಂತಹ ಒಂದು ಆಡಳಿತ ಮಂಡಳಿಯನ್ನು ಆಡಳಿತ ಮಂಡಳಿ ಇದೆ ಹಾಗೆ ಮೊದಲು ಸಹಕಾರಿ ಸಂಘ ಜಲ್ಕಲ್ ಕೊಲ್ಲೂರಿನಿಂದ ಇಲ್ಲಿ ಬರುವಾಗ ಖಾಲಿ 1 ಕೋಟಿ 93 ಲಕ್ಷ ಠೇವಣಾತಿಗಳು ಇತ್ತು ಈಗ ಅದು ಸಾಮಾನ್ಯ 11 ಕೋಟಿ ಚಿಲ್ಲರೆ ಆಗಿದೆ ಹಾಗೆ ಸಾಲಗಳು 20 ಕೋಟಿ ಚಿಲ್ಲರೆ ಇತ್ತು ಈಗ 33 ಕೋಟಿಗೆ ಬಂದಿದೆ ಹಾಗೆ ಸಹಕಾರಿ ಬ್ಯಾಂಕಿನ ಸಾಲಗಳು 13 ಕೋಟಿಯಿಂದ ಈಗ 19 ಕೋಟಿಗೆ ಬಂದಿದೆ ಹಾಗೆ ಮೊದಲಿನಿಂದ 2018ನೇ ಇಸ್ವಿಯಿಂದಲೇ 2018 19 ಇಸ್ವಿಯಿಂದಲೇ ನಮ್ಮ ಸಂಘವು ಲಾಭದಲ್ಲಿ ನಡೀತಾ ಉಂಟು ಕಳೆದ ವರ್ಷದಲ್ಲಿ 74,98,000 ಲಾಭವನ್ನು ಗಳಿಸಿದೆ ಹಾಗೆ ಸದಸ್ಯರು ಆಡಳಿತ ಮಂಡಳಿ ಹಾಗೂ ನಮ್ಮ ನೌಕರರು ಎಲ್ಲರೂ ಈ ಸಂಘದ ಅಭಿವೃದ್ಧಿಗೆ ನಮ್ಮೊಟ್ಟಿಗೆ ಇದ್ದಾರೆ ಹಾಗೂ ನಮಗೆ ಸಾಧ್ಯವಾದಷ್ಟು ಎಲ್ಲ ಸೌಕರ್ಯಗಳನ್ನು ನೀಡ್ತಾ ಇದ್ದಾರೆ ನಮ್ಮದು ಈಗ 4 ವರ್ಷದಲ್ಲಿ ನಮ್ಮ ಆಡಳಿತ ಮಂಡಳಿಯವರು ಹಾಗೂ ಸದಸ್ಯರು ಸೇರಿ ಒಂದು ಹೊಸ ಕಟ್ಟಡವನ್ನು ನಿರ್ಮಿಸಬೇಕು ಅಂತ ಆಲೋಚನೆ ಮಾಡಿ ಅದೇ ರೀತಿ ಕಟ್ಟಡವನ್ನು ನಿರ್ಮಿಸಿರುತ್ತಾರೆ ನಬಾರ್ಡ್ ವತಿಯಿಂದ 42 ಲಕ್ಷ ರೂಪಾಯಿ ಸಾಲ ಮಂಜೂರಾತಿಯಾಗಿದೆ ಹಾಗೆ ಉಳಿದಂತಹ ಮೊತ್ತ ವನ್ನು ಸಂಘದ ಕಟ್ಟಡ ನಿಧಿಯಿಂದ ಭರಿಸಿದ್ದೇವೆ ಹಾಗೂ ಕಟ್ಟಡದಲ್ಲಿ ಎಲ್ಲ ಸೌಕರ್ಯಗಳನ್ನು ಹೊಂದಿದ್ದೇವೆ ಹಾಗೂ ದಿನಾಂಕ 27/1/2023 ಅಂದು ಕಟ್ಟಡವನ್ನು ಉದ್ಘಾಟಿಸುತ್ತಾ ಇದ್ದೇವೆ ಕಳೆದ 4 ವರ್ಷದಿಂದ ಸೊಸೈಟಿ ಲಾಭದಲ್ಲಿ ಮುನ್ನಡೆಯುತ್ತಿದೆ ಅಂದ್ರೆ ನೀವು ನಂಬಲೇಬೇಕು ಹೀಗೆ ನನ್ನ ಸ್ನೇಹಿಯಾಗಿ ಸಂಸ್ಥೆಯು ಕೇವಲ 4 ವರ್ಷದಲ್ಲಿ ಯಶಸ್ಸು ಸಾಧಿಸಿ ಸ್ವಂತ ಕಟ್ಟಡದೊಂದಿಗೆ ಮುನ್ನಡೆಯುತ್ತಿರುವುದು ಉತ್ತಮ ಸಾಧನೆಯಲ್ಲದೆ ಮತ್ತೇನು ರಾಯಪುರ ರಿಕ್ಸ್.